ಹಾಯ್ ಹಲೋ ನಮಸ್ತೆ. ನೀವು ನೋಡ್ತಾ ಇದ್ದೀರಾ ಈ ಸಂಜೆ ನ್ಯೂಸ್. ನಾನು ಪ್ರವೀಣಿ ದಾಸ್. ವೀಕ್ಷಕರೇ, ಇವತ್ತಿನ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಸೊ ಇವತ್ತು ನನ್ನೊಟ್ಟಿಗೆ ಇದ್ದಾರೆ ಒಬ್ರು ಸ್ಪೆಷಲ್ ಗೆಸ್ಟ್. ಯಾರು ಅಂತ ಹೇಳಿದ್ರೆ ರಿಯಲ್ ಲೈಫ್ನ ಲವ್ ಬರ್ಡ್ಸ್ ಆಗಿರುವಂಥವ್ರು. ತೆರೆಯ ಮೇಲೆ ಲವ್ ಬರ್ಡ್ಸ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ ನಿಮ್ಮನ್ನೆಲ್ಲ ಮನರಂಜಿಸ್ಲಿಕ್ಕೆ. ಸೊ ಯಾರು ಅಂತ ಆಲ್ರೆಡಿ ನೀವೆಲ್ಲರೂ ಗೆಸ್ ಮಾಡಿರ್ತೀರಾ. ಎಸ್, ಮಿಲನಾ ನಾಗರಾಜ್ ಹಾಗೆ ಡಾರ್ಲಿಂಗ್ ಕೃಷ್ಣ ಅವರು. ಹಾಯ್, ವೆಲ್ಕಮ್ ಟು ದ ಶೋ. ಹೇಗಿದ್ದೀರಾ? ಓಕೆ, ಸೊ ನಿಮ್ಮ ನೋಡಿದ್ರೆ ಸೂಪರ್ ಆಗಿದ್ದೀರಾ ಅಂತ ಎಲ್ರಿಗೂ ಗೊತ್ತಾಗಿದೆ. ಸೊ ಫಸ್ಟ್ ಆಫ್ ಆಲ್ ಕಂಗ್ರ್ಯಾಚುಲೇಷನ್ಸ್. ಕಂಗ್ರ್ಯಾಚುಲೇಷನ್ಸ್ ಯಾಕೆ ಹೇಳಿದೆ ಅಂತ ಹೇಳಿದ್ರೆ ರಿಯಲ್ ಲೈಫಲ್ಲಿ ಲವ್ ಬರ್ಡ್ಸ್, ಈಗ ತೆರೆ ಮೇಲೆ ಲವ್ ಬರ್ಡ್ಸ್ ಆಗಿ ಕಾಣಿಸ್ಕೊಳ್ತಿದ್ದೀರಾ. ಸೊ ಅದಕ್ಕೆ ಕಂಗ್ರ್ಯಾಚುಲೇಷನ್ಸ್ ಹೇಳಿದೆ. ಸೊ ಮೊದಲನೇದಾಗಿ ಮೂವಿ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ಲವ್ ಬರ್ಡ್ಸ್ ಅಂದರೆ ಏನು ಆ್ಯಕ್ಚುಲಿ ಮೂವಿನಲ್ಲಿ ಯಾವ ಥರ ಕ್ಯಾರೆಕ್ಟರ್ನ ನೀವಿಬ್ಬರು ನಿಭಾಯಿಸಿದ್ದೀರಾ? ನಮ್ಮದು ಬಂದು ನಾನು ದೀಪಕ್ ಮತ್ತು ಪೂಜಾ ಅಂತ. ಸೊ ನಾನು ಸಾಫ್ಟ್ವೇರ್ ಇಂಜಿನಿಯರು, ಇವರು ಒಂದು ಬೊಟಿಕ್ ಇಟ್ಕೊಂಡಿರೋಂಥ ಡಿಸೈನರ್ ಥರ. ಆ್ಯಂಡ್ ಇನ್ನೊಂದೇನಾಗುತ್ತೆ ಅಂದರೆ ನಿಮಗೆ ಕಂಪ್ಲೀಟ್ಲಿ ಈ ಸಿನಿಮಾ ಬಂದು ಒಂದು ಈಗಿನ ಕಾಲದ ಅರ್ಬನ್ ಕಪಲ್ಗಳು ಹೇಗಿರ್ತಾರೆ ಅಂತ. ಒಂದು ಲವ್ ಮ್ಯಾರೇಜ್ ಆಗಿರ್ಬೋದು ಅಥವಾ ಒಂದು ಅರೇಂಜ್ ಮ್ಯಾರೇಜ್ ಆಗಿರ್ಬೋದು, ಆದಮೇಲೆ ಹೆಂಗಿರುತ್ತೆ ಲೈಫ್ ಸ್ಟೈಲ್ ಹೆಂಗಿರುತ್ತೆ, ಏನು ಸಣ್ಣ ಪುಟ್ಟ ಗಲಾಟೆಗಳು ಫ್ಯಾಮಿಲಿ ಇಲ್ಲ ಏನೇನಾಗುತ್ತಲ್ಲ. ಸೊ ನಿಮಗೆ ಆದಿ ನಿಧಿ ಏನು ಲವ್ ಮಾಕ್ಟೇಲ್ ನೋಡಿದ್ರಿ, ಅದು ಒಂದು ಐಡಿಯಲ್ ಕಪ್ಪಲ್ ಇದ್ರೆ ಹಿಂಗಿರ್ಬೇಕಪ್ಪ ಅನ್ನುತ್ತೆ. ಬಟ್ ಇದು ಹೆಂಗೆ ಅಂದರೆ ಇದು ಮನೆ ಕಥೆ ಇದು. ಸೊ ಎಲ್ಲರ ಮನೆಯಲ್ಲೂ ಆಗೋವಂಥದ್ದನ್ನು ಎಲ್ಲರೂ ರಿಲೇಟ್ ಆಗೋಂಥ ವಿಷಯನ ಹೇಳಿದ್ವಿ. ಓಕೆ ಮಿಲನಾ, ನಾನು ನಿಮಗೆ ಫಸ್ಟ್ ಕ್ವೆಶನ್ ಕೇಳುವಂಥದ್ದು ಏನು ಅಂತ ಹೇಳಿದ್ರೆ ಲವ್ ಮಾಕ್ಟೈಲಲ್ಲಿ ನೀವಿಬ್ರು ಲವರ್ಸ್ ಆಗಿದ್ರಿ. ಸೊ ಆ ಮೂವಿ ರಿಲೀಸ್ ಆಯಿತು. ಈಗ ನೀವಿಬ್ರು ಕಪಲ್ ಆಗಿದ್ದೀರಾ. ಸೊ ನೀವಿಬ್ರನ್ನೇ ಮತ್ತೆ ನಟನೆ ಮಾಡಿದ್ದೀರಾ. ಯಾಕೆ ನಿಮ್ಮ ಪ್ಲೇಸಿಗೆ ಡಾರ್ಲಿಂಗ್ ಕೃಷ್ಣಗೆ ಬೇರೆ ಪ್ಲೇಸ್ ಅಂದರೆ ಹುಡುಗಿನ ಕೊಟ್ಟಿಲ್ಲ, ನೀವೇ ಅಲ್ಲಿ ಆ ಜಾಗನೂ ನೀವೇ ತಗೊಂಡ್ಬಿಟ್ರಿ, ಯಾಕೆ? ಇಲ್ಲ, ಲವ್ ಮಾಕ್ಟೇಲ್ ಆದ್ಮೇಲೆ ತುಂಬಾ ಸಿನಿಮಾಗಳಲ್ಲಿ ಅವ್ರು ಬೇರೆ ಅಲ್ಲ, ಈಗ ಆಫ್ಟರ್ ಮ್ಯಾರೇಜು ನೀವು ಇವಾಗ ಸಂಸಾರ ನಿಭಾಯಿಸ್ತಿದ್ದೀರಾ. ಸೊ ಲವ್ ಮಾಕ್ಟೇಲ್ ಮೂಲಕ ಬಂದ್ರಿ. ನಿಭಾಯಿಸ್ತಿದ್ದೀನಾ? ಹೌದಾ, ನಿಭಾಯಿಸ್ತಿದ್ದಾರಾ? ಮದುವೆ ಆದಮೇಲೆ ಲವ್ ಮಾಕ್ಟೇಲ್ 2 ಮಾಡಿದ್ವಿ. ಮದುವೆ ಆಗಿ 1 ವರ್ಷಕ್ಕೆ ಲವ್ ಮಾಕ್ಟೇಲ್ 2 ಬಂತು. ಸೊ ಅದಾದಮೇಲೆ ಈಗ ನೆಕ್ಸ್ಟ್ ಲೈಕ್ ಆಲ್ಮೋಸ್ಟ್ ಎವ್ರಿ ಫೆಬ್ರವರಿ 2019 ಇದು ಬಂದು ನಮ್ದು ಲವ್ ಮಾಕ್ಟೇಲ್ 1 ಬಂತು. 2020 ಮದುವೆ ಆದ್ವಿ. ಅಲ್ಲ, 2020 ಲವ್ ಮಾಕ್ಟೇಲ್ ಬಂತು. ಇಲ್ಲ, 2021 ಮದುವೆ ಆದ್ವಿ. ನೋಡಿ ಮಿಲನಾ, ಅವರು ಕನ್ಫ್ಯೂಸ್ ಮಾಡ್ಕೊಂಡು ಡೇಟ್ನ ಇದು ಮಾಡಿದ್ರು. ಇದೊಂದು ಪಾಯಿಂಟ್ ಇಟ್ಕೊಳ್ಳಿ, ಇಯರ್ನೇ ಅವರು ಚೇಂಜ್ ಮಾಡ್ಬಿಟ್ರು. ಇದೊಂದು ಪಾಯಿಂಟ್. ನಾನೇ ಯಾವಾಗಲೂ ತಪ್ಪು ಹೇಳ್ತೀನಿ. 2020 ಲವ್ ಮಾಕ್ಟೇಲ್ ಬಂತು ಫೆಬ್ರವರಿ. ಮತ್ತೆ ಅಲ್ಲ 21 ಮದುವೆ ಆಯಿತು ಫೆಬ್ರವರಿಲಿ. ಏನು ಮತ್ತೆ 2022 ಲವ್ ಮಾಕ್ಟೇಲ್ 2 ಫೆಬ್ರವರಿ. ಮತ್ತೆ ಈಗ ಲವ್ ಫೆಬ್ರವರಿಗೆ ರಿಲೀಸ್ಗೆ ರೆಡಿ ಇದ್ದೀರಾ? ಸೊ ಕೃಷ್ಣ ತುಂಬಾ ಅಂದ್ರೆ ಬಹುತೇಕ ಸಿನಿಮಾಗಳಲ್ಲಿ ನಾನೇನಿಲ್ಲ. ಲವ್ ಮಾಕ್ಟೇಲ್ 1, 2 ಆದ್ಮೇಲೆ ಲವ್ ಬರ್ಡ್ ಸೈನ್ ಮಾಡಿದ ರೀಸನ್ ಏನು ಅಂತಂದ್ರೆ ಆ 2 ಸಿನಿಮಾ ಬಿಟ್ಟು ಇದೇನೋ ಬೇರೆ ಸಿನಿಮಾ, ಅಂದ್ರೆ ಬೇರೆ ಏನೋ ಹೇಳಕ್ ಹೊರಟಿರೋ ಸಿನಿಮಾ. ನನ್ನ ಪಾತ್ರ ಬೇರೆ ರೀತಿನೇ ಇದೆ. ಅಂದ್ರೆ ನಿಧಿಮಾ 1, 2 2 ಸಿನಿಮಾ ನೋಡಿದ್ದಾರೆ. ಈಗ ಅದನ್ನ ಬಿಟ್ಟು ನೆಕ್ಸ್ಟ್ ಏನ್ ಮಾಡ್ಬೇಕು ಅನ್ನೋದು ಒಂದು ಬಂದಾಗ ಬೇರೆ ಬೇರೆ ರೀತಿ, ಇನ್ಫ್ಯಾಕ್ಟ್ ಕೃಷ್ಣ ಜೊತೆ ಲವ್ ಬರ್ಡ್ಸ್ ಇರ್ಬೋದು, ಬಟ್ ಬೇರೆಯವ್ರ ಹತ್ರ ಜೊತೆ ಬೇರೆ ರೀತಿ ಪಾತ್ರಗಳು ಸಿಗ್ತಾ ಇದೆ ನನಗೆ, ವಿಚ್ ಐ ವೆರಿ ಹ್ಯಾಪಿ ಅಬೌಟ್. ಸೊ ಲವ್ ಬರ್ಡ್ಸ್ ಇಸ್ ಒನ್ ಸಚ್ ಸಬ್ಜೆಕ್ಟ್. ಕೃಷ್ಣಾಗೂ ಇಂಟ್ರೆಸ್ಟ್ ಇತ್ತು ನಾನು ಮಾಡಲಿ ಅಂತ. ಟೈಟಲ್ ಬೇರೆ ಲವ್ ಬರ್ಡ್ಸ್ ಅಂತ ಇತ್ತು. ಶೇಖರ್ ಸರ್ ಆಲ್ಸೋ ಇನ್ಸಿಸ್ಟೆಡ್, ಚಂದ್ರ ಸರ್ ಆಲ್ಸೋ ಇನ್ಸಿಸ್ಟೆಡ್. ಆ್ಯಂಡ್ ಆಲ್ಸೋ ನನಗೆ ಪಾತ್ರ ತುಂಬ ವಿಭಿನ್ನವಾಗಿದೆ ಅಂತ ಅನ್ನಿಸ್ತು. ನಾನು ಏನು ಮಾಡಿದ್ದೀನಿ ಅದು ಬಿಟ್ಟು ಬೇರೆ. ಓಕೆ, ಈ ಲವ್ ಬರ್ಡ್ಸ್ ಅಲ್ಲಿ ಥಿಯೇಟರ್ಗೆ ಬಂದು ನಾವು ನೋಡಬೇಕು ಅನ್ನೋದಾದ್ರೆ ಏನೊಂದು ಸ್ಪೆಷಾಲಿಟಿ ಇಟ್ಕೊಂಡು ಬರ್ತಾ ಇದ್ದೀರಾ? ವಿಜುವಲ್ ನೀವೇನು ನೋಡ್ತೀರಾ ಅಂದರೆ ಇದು ತುಂಬ ಬೇರೆ ಡಿಫ್ರೆಂಟ್ ಕತೆ ಅಂತ ಏನಿಲ್ಲ, ಸಿಂಪಲ್ ಸ್ಟೋರಿ. ಆಕ್ಚುಲಿ ನಿಮ್ಮ ಎಲ್ಲ ಮೂವಿಗಳು ಸಿಂಪಲ್ ಆಗಿರುವಂಥ ಕಥೆಗಳನ್ನ ಇಟ್ಕೊಂಡು ವಿಭಿನ್ನವಾಗಿ ಪ್ರೆಸೆಂಟ್ ಮಾಡ್ತೀರಾ. ಅಂದರೆ ಬೇಸಿಕಲಿ ಏನಾಗುತ್ತೆ ಅಂದರೆ ರಿಲೇಟ್ ಆಗೋಂಥ ಕಥೆಗಳನ್ನ ನೋಡ್ತೀವಿ. ಈಗ ನಮ್ಮ ಸುತ್ತಮುತ್ತ ನಡೆಯುವಂಥ ವಿಷಯಗಳನ್ನ ಇಟ್ಕೊಂಡು ಮಾಡಿದಾಗ ಯಾವಾಗಲೂ ಜನಗಳ ಮನಸ್ಸಿಗೆ ತುಂಬ ಹತ್ತಿರ ಆಗುತ್ತೆ. ಯಾವುದೇ ಸಿನಿಮಾ ಆಗಲಿ. ಈಗ ನಾವು ಲವ್ ಮಾಕ್ಟೇಲ್ ಬಗ್ಗೆ ಮಾತಾಡಿದ್ರು ಅದರಲ್ಲಿ ಏನೋ ರಾಕೆಟ್ ಸೈನ್ಸ್ ಅಲ್ಲ. ಇಟ್ಸ್ ವೆರಿ ಸಿಂಪಲ್ ಹ್ಯೂಮನ್ ಎಮೋಷನ್ಸ್ ಮೇಲೆ ಮಾಡಿರೋಂಥ ಸಿನಿಮಾ. ಸೊ ಅದನ್ನು ತುಂಬ ಅಂದರೆ ತುಂಬ ಎಫೆಕ್ಟ್ ಆಯಿತು, ಜನಕ್ಕೆ ಎಲ್ರಿಗೂ ಇಷ್ಟ ಆಯಿತು. ಸೊ ಅದೇ ರೀತಿ ಇನ್ನೊಂದು ವರ್ಷನ್. ಸೊ ಒಂದು ಸಿನಿಮಾದಲ್ಲಿ ಎಲ್ಲ ಹೇಳೋಕ್ಕಾಗಲ್ಲ, ಸಾಕಷ್ಟು ಬೇರೆ ವಿಷಯಗಳಿರುತ್ತೆ. ಸೊ ಹಾಗಾಗಿ ಇನ್ನೂ ಹೇಳೋ ವಿಷಯಗಳು ತುಂಬ ಇದೆ. ಓಕೆ, ಲವ್ ಮಾಕ್ಟೇಲಲ್ಲಿ ನೀವು ಲವರ್ಸ್ ಹೇಗಿರ್ತಾರೆ, ಅವರ ಬಾಂಧವ್ಯ ಹೇಗಿರುತ್ತೆ, ಸಂಬಂಧ ಹೇಗಿರುತ್ತೆ ಅನ್ನೋದನ್ನ ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದೀರಾ. ಸೊ ಆಫ್ಟರ್ ಮ್ಯಾರೇಜ್ ಹೇಗಿರ್ತಾರೆ ಕಪಲ್ ಅನ್ನೋದನ್ನ ನಾವು ಇಲ್ಲಿ ನೋಡ್ಬೋದು. ಹಾಗಿದ್ರೆ ನೀವು ಲವ್ ಮಾಕ್ಟೇಲ್ ತೋರಿಸಿದೀವಲ್ಲ, ನಿಮಗೆ ಲವ್ ಮಾಕ್ಟೇಲ್ ನೀವು ಸೆಕೆಂಡ್ ಹಾಫ್ ಕಂಪ್ಲೀಟ್ ಆಫ್ಟರ್ ಮ್ಯಾರೇಜ್ ಬರೋದು. ಈಗ ನೀವು ಕೂಡ ಆಫ್ಟರ್ ಮ್ಯಾರೇಜ್, ಸೊ ಈಗ ಲವ್ ಬರ್ಡ್ಸ್ ಕೂಡ ಆಫ್ಟರ್ ಮ್ಯಾರೇಜ್ ಕಪಲ್ ಇಟ್ಕೊಂಡು ಮಾಡಿರುವಂಥದ್ದು. ಸೊ ಎರಡಕ್ಕೂ ರಿಲೇಟ್ ಆಗುತ್ತೆ. ಆಗಿದ್ರೆ ನಮಗೆ ರಿಲೇಟ್ ಆಗಲ್ಲ, ಯಾಕಂದ್ರೆ ನಮ್ದು ಏನಿದ್ರು ಆದಿನಿಧಿ ಥರ ಕ್ಯಾರೆಕ್ಟರ್ ನಮ್ದು, ಇದು ಕಂಪ್ಲೀಟ್ಲಿ ಆಪೋಸಿಟ್ ಕ್ಯಾರೆಕ್ಟರ್. ಓಕೆ, ನಿಮಗೆ
ಈಗ ಸೆಟ್ಟಲ್ಲಿ ಆಗಿರ್ಬೋದು, ಈಗ ಡಾರ್ಲಿಂಗ್ ಕೃಷ್ಣ ಜೊತೆ ನೀವು ಅಭಿನಯಿಸುವಾಗ ಆಗಿರ್ಬೋದು, ಮನೆಯಲ್ಲಿ ಒಂದು ರೀತಿಯಾದಂಥ ರಿಲೇಷನ್ಶಿಪ್ಪು, ಸೊ ಸೆಟ್ಟಲ್ಲಿ ಒಂದು ರೀತಿಯಾದಂಥದ್ದು, ಸೊ ಪ್ರೊಫೆಷನ್ ಆಗಿ ಇರಬೇಕಾಗತ್ತೆ. ಸೊ ಅವಾಗ ಎಲ್ಲಾದರೂ ಒಂದು ಕಡೆ ಕ್ಲಾಶ್ ಆಗಿದ್ದುಂಟಾ, ಜಗಳ ಆಡಿದ್ದುಂಟಾ, ಅಥವಾ ಮನಸ್ತಾಪ ಆಗಿದ್ದುಂಟಾ ಆ ವಿಷಯದಲ್ಲಿ? ಇಲ್ಲ, ನಾವು ಆಲ್ಮೋಸ್ಟ್ ಎಲ್ಲ ಕಡೆ ಒಂದೇ ತರ ಇರ್ತೀವಿ. ಅಂದ್ರೆ ನಾವು ಮೀಟ್ ಮಾಡಿದ್ದೆ ಸೆಟ್ಟಲ್ ಅವಾಗ. ನಮ್ಮ ಪರ್ಸನಲ್ ಲೈಫಲ್ಲೂ ನಾವಿಬ್ರು ಮೀಟ್ ಮಾಡಿದ್ದೆ ಸೆಟ್ಟಲ್ಲಿ, ಸಿನಿಮಾ ಸೆಟ್ಟಲ್ಲಿ ಕೆಲಸದಲ್ಲೇ ಸ್ಟಾರ್ಟ್ ಮಾಡಿದ್ದು. ಹಾಗಾಗಿ ಅದು ಆ ಥರ ಕ್ಲಾಶ್ ಅಂತ ಏನು ಅದು. ಆಮೇಲೆ ನಮ್ದು ತುಂಬಾ ಪರ್ಸನಲ್ ಲೈಫೇ ಬೇರೆ, ಪ್ರೊಫೆಷನೇ ನಾವಿಬ್ರು ಬೇರೆ. ಅಲ್ಲಿ ಮನೇಲಿ ಒಂಥರ ಇದ್ದು ಇಲ್ಲಿ ಪ್ರಿಟೆಂಡ್ ಮಾಡ್ತೀವಿ, ಅಥವಾ ಇಲ್ಲೊಂಥರ ಅಲ್ಲಿ ಆ ಥರ ಇಲ್ಲ, ನಾವು ಒಂದೇ ಥರ ತುಂಬಾ ಇದೀವಿ. ಸಿಂಪಲ್ ಆಗಿರ್ತೀವಿ ಅದು. ಓಕೆ. ಆಮೇಲೆ ವೀಕ್ಷಕರ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಯಾವಾಗಲೂ ಡಾರ್ಲಿಂಗ್ ಕೃಷ್ಣ ನಿಮ್ಮನ್ನೇ ಸೆಲೆಕ್ಟ್ ಮಾಡ್ಕೊಳ್ತಾರೆ, ಮಿಲಾನನ್ನೇ ಸೆಲೆಕ್ಟ್ ಮಾಡ್ಕೊತಾರೆ. ಸೊ ಅದು ಒಂಥರ ಲಕ್ಕಿ ಚಾಂಪ್ ಆಗ್ಬಿಟ್ಟಿದ್ದಾರೆ ಅನ್ಸುತ್ತೆ ಮೇ ಬಿ ಅಂತ ಹೇಳ್ತಾರೆ. ಹೌದಾ? ಡಾರ್ಲಿಂಗ್ ಕೃಷ್ಣ ಮಾಡೋ ಸಿನಿಮಾಗಳಲ್ಲಿ ಮಿಲನ ಇದ್ದಾಗ ಜನ ಜಾಸ್ತಿ ನೋಡ್ತಾರೆ ಅಂತ. ನೀವೊಂಥರ ಲಕ್ಕಿ ಚಾಂಪ್ ಆಗಿದ್ರೆ ನಿಮ್ಗೆ ಅವರು? ಇಲ್ಲ, ಹಾಗಲ್ಲ, ಯಾಕೆಂದ್ರೆ ಬಟ್ ಜನರ ಮನಸ್ಸಲ್ಲಿ ಎಷ್ಟೇ ಮೂವಿ ಮಾಡಿದ್ರು ಇವರು ಡಾರ್ಲಿಂಗ್ ಕೃಷ್ಣ ಅವರು ಮಿಲನಾ ನಾಗರಾಜ್ ಜೊತೆ ಜೋಡಿ ತುಂಬಾ ಚೆನ್ನಾಗಿರುತ್ತೆ, ಒಂಥರ ಕ್ಯೂಟ್ ಕಪಲ್ಸ್, ಕ್ಯೂಟ್ ಲವರ್ಸ್, ಆನ್ ಸ್ಕ್ರೀನ್ ನೋಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ ಅಂತ ರಿವ್ಯೂ ಬರುತ್ತೆ. ಸೊ ಈ ರಿವ್ಯೂ ಕೇಳಿದಾಗ ನಿಮ್ಮಿಬ್ರಿಗೆ ಏನನ್ಸುತ್ತೆ? ಅಲ್ಲ, ಖುಷಿ ಆಗುತ್ತೆ. ಆಮೇಲೆ ನಮಗೂ ಇಷ್ಟ, ಆದಷ್ಟು ತುಂಬ ಸಿನಿಮಾಗಳು ಮಾಡೋಕ್ಕೆ ಇಷ್ಟಪಡ್ತೀವಿ ಒಟ್ಟಿಗೆ. ಬಟ್ ಯಾವಾಗ ಅಂದರೆ ನಮ್ಮಿಬ್ರಿಗೂ ಅದು ಇಲ್ಲ, ಈ ಸಬ್ಜೆಕ್ಟ್ ನಾವು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಸುಮ್ಮನೆ ನಾವಿಬ್ಬರು ಸೈನ್ ಮಾಡಲ್ಲ. ನಾನು ಸಪ್ರೇಟ್ ಮಾಡ್ತಿರ್ತೀನಿ, ನೀವು ಸಪ್ರೇಟ್ ಮಾಡ್ತಿರ್ತೀವಿ, ಬಟ್ ನಾವಿಬ್ಬರು ಮಾಡ್ತಾ ಇದ್ದೀವಿ ಅಂತ ಮಾತ್ರ ಅದು ತುಂಬ ಚೆನ್ನಾಗಿರ್ಬೇಕು ಕತೆ, ಪಾತ್ರಗಳು. ಇವಾಗ ಮಿಲನವು ಅಷ್ಟೇ ಈಕ್ವಲ್ ಆಗಿ ಇಂಪಾರ್ಟೆನ್ಸ್ ಇರೋಂಥ ಪಾತ್ರಗಳನ್ನೇ ಆಯ್ಕೆ ಮಾಡಿ ಮಾಡ್ತೀವಿ. ಜನಗಳು ಹೇಳೋದು ಅಷ್ಟೇ ಅಲ್ಲ, ನಮಗೂ ಅದೊಂದು ಜವಾಬ್ದಾರಿ ಇರುತ್ತೆ. ಈಗ ಸುಮ್ಮನೆ ಜಸ್ಟ್ ಬಿಕಾಸ್ ಜನ ನಮ್ಮನ್ನ ಇಷ್ಟಪಡ್ತಾರೆ ಅಂದ ತಕ್ಷಣ ನಾವೇನೋ ಒಂದು ಸಿನಿಮಾ ಮಾಡ್ಬಿಡೋಕ್ಕಾಗಲ್ಲ. ವಿ ಆರ್ ಆಲ್ಸೋ ರೆಸ್ಪಾನ್ಸಿಬಲ್ ಟು ಡೆಲಿವರ್ ಸಮಥಿಂಗ್ ಗುಡ್. ಸೊ ಹಾಗಾಗಿ ಹೇಳದೇ ಇರೋದನ್ನ ಹೇಳ್ತಾ ಇದ್ದೀವಿ. ನಮ್ಮನ್ನ ನೋಡಿಲ್ಲ ಜನ ಆ ರೀತಿ, ಆ ಥರ ಲವ್ ಬರ್ಡ್ಸ್ ಇದೆ. ಸೊ ವಿಭಿನ್ನವಾಗಿರುತ್ತೆ ಅನ್ನೋದೊಂದು ಪ್ರಯತ್ನ. ಓಕೆ, ಇದು ಎಲ್ಲೆಲ್ಲಿ ಶೂಟ್ ಆಗಿದೆ ಆ್ಯಕ್ಚುಲಿ? ಕಂಪ್ಲೀಟ್ ಬ್ಯಾಂಗ್ಳೂರು, ಮ್ಯಾಕ್ಸಿಮಮ್ ಬ್ಯಾಂಗ್ಳೂರು ಮತ್ತು ಚಿಕ್ಕಮಗಳೂರಲ್ಲಿ ಒಂದು ವಾರ ಮಾಡಿ. ಸೊ ಶೂಟಿಂಗ್ ವೇಳೆಯಲ್ಲಿ ಈಗಲೂ ನಾನು ಅದನ್ನ ನೆನೆಸ್ಕೊಳ್ತೀನಪ್ಪ, ಅದು ಆ ಸಿಚುಯೇಷನ್ ನನಗೆ ತುಂಬ ಇಷ್ಟ ಆಗುತ್ತೆ ಅಂತ ಅನಿಸಿದ್ದುಂಟಾ ಮಿಲಾನ ಅವ್ರಿಗೆ? ಯಾವಾಗಲೂ ಮೆಮೊರೇಬಲ್. ಚೆನ್ನಾಗಿತ್ತು. ಒಂದು ನಮ್ಗೇನಂತ ಎಲ್ಲ ಸೆಟಲ್ ಮಾಡಿ ತುಂಬ ಡಿಸಿಪ್ಲಿನ್ಡ್ ಆಗಿ, ನೀಟಾಗಿ, ಇಟ್ ವಾಸ್ ವೆರಿ ವೆಲ್ ಪ್ಲಾನ್ಡ್, ಎಸ್ಪೆಷಲಿ ಲವ್ ಬರ್ಡ್ಸ್. ಬಿಕಾಸ್ ಮೊದಲನೇ ಸ್ಕೆಡ್ಯೂಲ್ 40 ದಿನ ಒಂದೇ ಸ್ಟ್ರೆಚಲ್ಲಿ ಮಾಡಿದ್ದು ನಾವು. ಎವ್ರಿಥಿಂಗ್ ವಾಸ್ ಆರ್ಗನೈಸ್ಡ್. ಆಮೇಲೆ ಆ ಥರ ಕಂಟಿನ್ಯೂ ಶೂಟ್ ಮಾಡ್ಬೇಕಾದ್ರೆ ನಾವು ಒಂದು ಮೈಂಡ್ ಸೆಟ್, ಅಂದರೆ ಒಂದು ಫ್ರೇಮ್ ಆಫ್ ಮೈಂಡ್ ಸೆಟ್ಟಲ್ಲಿ ಇರ್ತೀವಿ. ಎಲ್ಲ ಆಚೆ ಈಚೆ ಹೋಗಲ್ಲ, ನಮಗೆ ಕನ್ಫ್ಯೂಷನ್ಸ್ ಆಗಲ್ಲ. ಸೊ ಇಟ್ ವೆಂಟ್ ಆನ್ ವೆರಿ ವೆಲ್. ಇನ್ಫ್ಯಾಕ್ಟ್ ನಾವು ನನ್ನ ಕರಿಯಲ್ಲಿ ನಾನು ಮಾಡಿರೋ ಸಿನಿಮಾಗಳಲ್ಲಿ ಇದು ಫಾಸ್ಟೆಸ್ಟ್ ರಿಲೀಸ್. ಅಂದರೆ ಒಂದು 6-7 ಮಂತ್ಸ್ ಟೈಮ್ ತೊಗೊಂಡಿದ್ದಾರೆ ಅಷ್ಟೇ. ಸೊ ಎಲ್ಲ ಇನ್ನೂ ಫ್ರೆಶ್ ಆಗಿದೆ ಮೈಂಡಲ್ಲಿ, ಎಲ್ಲ ಗೊತ್ತಿದೆ ಸಿನಿಮಾ ಬಗ್ಗೆ. ಸೊ ಹಾಗಾಗಿ ತುಂಬ ಡಿಲೇ ಆಗಿಲ್ಲ. ಇದು ಜಸ್ಟ್ 6 ಮಂತ್ಸ್ ಬ್ಯಾಕ್ ಶೂಟ್ ಮಾಡಿದ್ವಿ, ಈಗ ಆಲ್ರೆಡಿ ರಿಲೀಸ್ ಮಾಡ್ತೀವಿ. ಓಕೆ. ಆಮೇಲೆ ಡಾರ್ಲಿಂಗ್ ಕೃಷ್ಣ ಅವರು ಯಾವುದೇ ಒಂದು ಮೂವಿ ಅಥವಾ ಯಾವುದೋ ಒಂದು ಪ್ರಾಜೆಕ್ಟ್ ಮಾಡಬೇಕಾದ್ರೆ ಒಂದು ಪ್ಲ್ಯಾನ್ ಇಲ್ಲದೆ ಮಾಡಲ್ಲ ಅಂತ ಒಂದು ಮಾತಿದೆ. ಸೊ ನಿಮ್ದು ಪ್ಲ್ಯಾನ್ ಹೇಗಿತ್ತು ಈ ಲವ್ ಬರ್ಡ್ಸ್ ಮಾಡೋಕ್ಕಿಂತ ಮುಂಚೆ? ಏನು ಪ್ಲ್ಯಾನ್ ಮಾಡ್ಕೊಂಡಿದ್ರೆ, ಹೇಗೆ ತಯಾರಿ ಆಗಿದ್ದು? ಅಲ್ಲ, ಅಂದರೆ ಆ್ಯಕ್ಟಿಂಗ್ ಮಾಡೋದು ನಾವು ಬರೀ ಆ್ಯಸ್ ಅನ್ ಆ್ಯಕ್ಟ್ರೆಸ್ ಮಾಡ್ಕೊಳ್ಳೋದು ಅಂತ. ಪ್ಲ್ಯಾನಿಂಗ್ ನಿಮಗೆ ಜಾಸ್ತಿ ಬರೋದು ನಮ್ಮ ಪ್ರೊಡಕ್ಷನ್ನು ಅಥವಾ ನಮ್ಮ ಡೈರೆಕ್ಟ್ ಮಾಡೋವಾಗ ವರ್ಕ್ ಜಾಸ್ತಿ ಬರುತ್ತೆ. ರೈಟಿಂಗ್ ಆಗ್ಬೋದು, ಪ್ರತಿಯೊಂದು. ಇಲ್ಲ ಆ್ಯಕ್ಟರ್ಗೆ ಇದರಲ್ಲಿ ತುಂಬ ಸಿಂಪಲ್ ಕೆಲಸ. ಆಮೇಲೆ ನಿಮ್ಮಿಬ್ರು ಜೋಡಿ ಮೂವಿ ಆದಷ್ಟು ಫೆಬ್ರವರಿನಲ್ಲೇ ರಿಲೀಸ್ ಮಾಡ್ತೀರಾ, ಯಾಕೆ? ಇಲ್ಲ, ಇದು ಕೋಇನ್ಸಿಡೆನ್ಸ್. ಅಂದರೆ ಡಿಸೆಂಬರ್ ಅಂದ್ಕೊಂಡ್ರು, ಆಮೇಲೆ ಜಾನ್ವರಿ ಆಗಲಿಲ್ಲ, ಆಟೋಮ್ಯಾಟಿಕಲಿ ಫೆಬ್ರವರಿಗೆ ಬಂತು. ಇನ್ಫ್ಯಾಕ್ಟ್ 10th ಬರಬೇಕಿತ್ತು, ಬಟ್ ಏನೋ ರೀಸನಿಂದ 17 ಬರ್ತಾ ಇದ್ದೀವಿ. ಸೊ ಲಾಸ್ಟ್ ಫೆಬ್ರವರಿ ಇಟ್ ವಾಸ್ ಲವ್ ಮಾಕ್ಟೇಲ್ 2, ಈ ಫೆಬ್ರವರಿ ಲವ್ ಬರ್ಡ್ಸ್. ಸೊ ಹಾಗಿದ್ರೆ ಲಕ್ಕಿ ಮಂತ್ ಅಂತ ಹೇಳ್ಬೋದಾ ನಿಮಗೆ? ಡೆಫಿನೆಟ್ಲಿ ಹೇಳ್ಬೋದು. ಫೆಬ್ರವರಿ ಇಸ್ ಬಿನ್ ವೆರಿ ಲಕ್ಕಿ. ಮತ್ತೆ ಈ ಒಂದು ಮೂವಿ ಬಗ್ಗೆ ಮಾತಾಡೋದಾದ್ರೆ, ಸೊ OTT ಪ್ಲಾಟ್ಫಾರ್ಮ್ ಈಗ ಎಲ್ಲ ಕಡೆನೂ ಇದೆ. ಆಮೇಲೆ ನಮ್ಮ ಕನ್ನಡ ಇಂಡಸ್ಟ್ರಿ ಬಗ್ಗೆ ಪ್ರಪಂಚನೇ ಮಾತಾಡುವಂಥ ಲೆವೆಲ್ಗೆ ನಾವು ರೀಚ್ ಆಗಿದ್ದೀವಿ. ಸೊ ಅಂಥ ಸಂದರ್ಭದಲ್ಲಿ ನೀವು ಏನೊಂದು ಸ್ಪೆಷಾಲಿಟಿ ಇಟ್ಕೊಂಡು ಎಂಟ್ರಿ ಕೊಡ್ತಾ ಇದ್ದೀರಾ ಲವ್ ಮಾಕ್ಟೇಲ್ ಆದ ನಂತರ ಲವ್ ಬರ್ಡ್ಸ್ ಮುಖಾಂತರವಾಗಿ? ಅಂದರೆ ನಿಮಗೆ ಮೇಕಿಂಗ್ ವೈಸ್ ಒಂದು ತುಂಬ ಹೃದಯ ಕತ್ತರಾಗೋಂಥ ಕತೆ. ಪ್ಲಸ್ ಇವನ್ ಸಿಂಪಲ್ ಕತೆ ಅಷ್ಟೇ, ಸಿಂಪಲ್ ಮೇಕಿಂಗ್ ಇಲ್ಲ ಅಲ್ಲಿ. ಸೊ ತುಂಬ ಅದ್ಭುತವಾಗಿ ಅದನ್ನು ಪಿಕ್ಚರೈಸ್ ಮಾಡಿ ನೆಕ್ಸ್ಟ್ ಲೆವೆಲಲ್ಲಿ ಅದು ಒಂದು ಆ್ಯಡ್ ಫಿಲ್ಮ್ ಥರ ಮಾಡಿದ್ವಿ. ಸೊ ನಾರ್ಮಲ್ ಫಿಲ್ಮ್ ಥರ ಕಾಣಲ್ಲ ನಿಮಗೆ ಸಿನಿಮಾ ನೋಡಿದಾಗ. ಒಂದು ಆ್ಯಡ್ ಕ್ವಾಲಿಟಿ ಇರುತ್ತೆ.